ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಮತ್ತು ಇವತ್ತು ನಾನು ಸ್ನ್ಯಾಕ್ ರೆಸಿಪಿ ಮಾಡೋಣ ಅಂತ. ಈವ್ನಿಂಗ್ ಸ್ನ್ಯಾಕ್ ರೆಸಿಪಿ, ಅಥವಾ ನೀವು ಕೆಚಪ್ ಜೊತೆ ತಿನ್ಬೋದು, ಅಥವಾ ಟೀ ಜೊತೆ, ಅಥವಾ ಅನ್ನ ಜೊತೆ, ಎಲ್ಲದರೊಟ್ಟಿಗೆ ಸೂಪರ್ ಆಗಿರುತ್ತೆ, ಟೇಸ್ಟ್ ಕ್ರಿಸ್ಪಿ ಆಗಿರುತ್ತೆ. ಹಾಗೆ ನಾನಿಲ್ಲಿ ಆಲೂಗಡ್ಡೆಯನ್ನು ಬೌಲಿಗೆ ಇಟ್ಟಿದ್ದೀನಿ, ಎರಡು ವಿಸಿಲ್ ಬರಲಿ ಅಂತ, ಯಾಕಂದರೆ ನಾನು ಆಲ್ರೆಡಿ ಕಟ್ ಮಾಡಿ ಇಟ್ಟಿದ್ದೀನಲ್ಲ, ಬೇಗ ಬೇಯುತ್ತೆ. ಫ್ರೆಂಡ್ಸ್, ಇದರಲ್ಲಿ ಕಾಯಿಮೆಣಸು ಮತ್ತು ಎರಡು ಕಾಯಿಮೆಣಸು ತೊಗೊಂಡಿದ್ದೆ, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ತೊಗೊಂಡಿದ್ದೀನಿ, ಹಾಗೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ದೀನಿ, ಇದನ್ನು ಸಣ್ಣಕ್ಕೆ ಪೇಸ್ಟ್ ಮಾಡ್ತೇನೆ ನಾನು. ಹಾಗೆ ಇಲ್ಲಿ ಆಲೂಗಡ್ಡೆಯನ್ನು ಸ್ಮ್ಯಾಶ್ ಮಾಡಿಕೊಂಡಿದ್ದೀನಿ ಸಣ್ಣಕ್ಕೆ. ಇದು ಸಣ್ಣಗೆ ಆಗಲಿಲ್ಲ, ಅದು ಅದಕ್ಕೆ ನಾನು ಸ್ವಲ್ಪ ಈ ಸ್ಪೂನಲ್ಲಿ ಇದಾಯ್ತಲ್ಲ, ಇದಕ್ಕೆ ನಾನು ಮಿಕ್ಸ್ ಮಾಡ್ಕೊಳ್ತೇನೆ ಫಸ್ಟು, ಆನಿಯನ್ ಮಿಕ್ಸ್ ಮಾಡ್ಕೊಳ್ತೇನೆ. ನೀವು ಈರುಳ್ಳಿಯನ್ನು ಇನ್ನೂ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಬೋದು, ಮತ್ತು ಜಾಸ್ತಿನೂ ಸೇರಿಸ್ಕೊಳ್ಬೋದು. ಮಾಡ್ಕೊಂಡ್ಬಂದಲ್ಲ ಶುಂಠಿ ಬೆಳ್ಳುಳ್ಳಿ ಮತ್ತು ಕಾಯಿಮೆಣಸು. ಹಾಗೆ ನಾನಿಲ್ಲಿ ರೈಸ್ ಫ್ಲೋರು ಮತ್ತು ಕುಕ್ಕಿಂಗ್ ಆಯಿಲನ್ನು ಸೇರಿಸ್ಕೊಂಡಿದ್ದೀನಿ. ರೈಸ್ ಫ್ಲೋರ್ ಬಂದುಬಿಟ್ಟು 2 ಟೇಬಲ್ ಸ್ಪೂನು, ಕುಕ್ಕಿಂಗ್ ಆಯಿಲು 1 ಟೇಬಲ್ ಸ್ಪೂನ್, ಹಾಗೆ ಅರಿಶಿಣ ಇಲ್ಲಿ ಒಂದು 1/4 ಸ್ಪೂನುಕ್ಕಿಂತ ಕಮ್ಮಿ ತಗೊಂಡಿದ್ದೀನಿ. ಈಗ ಚೆನ್ನಾಗಿ ಒಂದ್ಸಲ ಕಲಸಿ, ನಾನಿಲ್ಲಿ ಅಂದಾಜು ಒಂದು 4 ಟೇಬಲ್ ಸ್ಪೂನು ಗಟ್ಲೆ ಹಿಟ್ಟು ತಗೊಂಡಿದ್ದೀನಿ, ಹಾಗೆ ಉಪ್ಪನ್ನು ಸೇರಿಸಿದ್ದೀನಿ. ಅದು ಉಪ್ಪು ರುಚಿಗೆ ತಕ್ಕಷ್ಟು ಹಾಕಿದ್ದೀನಿ, ನೀವು ಎಷ್ಟು ಬೇಕಾದರೆ ಅಷ್ಟು ಹಾಕ್ಕೊಳ್ಳಿ, ನೀವೆಷ್ಟು ತಗೊಳ್ತೀರ ಹಾಗೆ. ಹಾಗೆ ನಾನು ಇಲ್ಲಿ ನೀರನ್ನು ಸೇರಿಸ್ಬಿಟ್ಟು ಕಲಿಸ್ತಾ ಇದ್ದೀನಿ, ಎಲ್ಲ ಮಿಶ್ರಣವನ್ನು ಚೆನ್ನಾಗಿ ಕಲಿಸ್ಬೇಕು. ನೀರು ಎಷ್ಟಕ್ಕೆ ಬೇಕಂದರೆ ಈ ಕಲಿಸ್ತಾ ಇದ್ದೀರಲ್ಲ ಅದು ನಮ್ಮ ಕೈಯಿಂದ ಬಿಟ್ಕೊಳ್ಬೇಕು, ಅಲ್ಲಿ ತಂಗ ಕಲಿಸಿ ಸಾಕು, ಅಂದರೆ ನೀರು ಹಾಕಿ ಸಾಕು. ನಾನಿಲ್ಲಿ ತೆಂಗಿನೆಣ್ಣೆಯನ್ನು ಯೂಸ್ ಮಾಡ್ತಿದ್ದೇನೆ ಇವತ್ತು ಫ್ರೈ ಮಾಡಲಿಕ್ಕೆ, ಡೀಪ್ ಫ್ರೈ ಮಾಡೋಕ್ಕೆ. ನೀವು ಯಾವುದು ಬೇರೆ ಎಣ್ಣೆ ಯೂಸ್ ಮಾಡ್ಬೋದು. ಇದು ಸ್ವಲ್ಪ ಫ್ರೈ ಮಾಡುವಾಗ ಒಂಥರ ನೊರೆ ಥರ ಅನಿಸ್ತು ನನಗೆ, ಪರವಾಗಿಲ್ಲ ಮತ್ತು ಸರಿ ಆಗ್ತದೆ, ಏನೂ ಪ್ರಾಬ್ಲಮ್ ಆಗೋದಿಲ್ಲ. ನೊರೆ ಅಂದರೆ ಏನಂದ್ರೆ ಅಂದ್ಕೊಳ್ಬೇಡಿ, ಇನ್ನೂ ಆಗಲ್ಲ. ಹೀಗೆ ಒಂದೊಂದಾಗಿ ನೀವು ಎಣ್ಣೆಗೆ ಬಿಟ್ಕೊಳ್ಳಿ, ಈ ಥರ ಸ್ಪೂನ್ ಸಹಾಯದಿಂದ ಬಿಟ್ಕೊಳ್ಬೋದು ಬಿಡ್ಬೋದು, ಇಲ್ಲಾಂದರೆ ನೀವು ಕೈಯಿಂದನೂ ಸಹ ಮಾಡ್ಬೋದು, ಯಾ ನಿಮಗೆ ಅದು ಅನುಕೂಲ ಆದ ಹಾಗೆ ಮಾಡಿ. ಆ ಥರ ನೀವು ಕೈಯಿಂದ ಮಾಡಿ ಸ್ವಲ್ಪ ಅಂದ್ಕೊಳ್ತೆ ಅಂತ ಅಷ್ಟೇ, ಬಿಟ್ಟರೆ ಮತ್ತೇನಿಲ್ಲ. ಮತ್ತು ಸ್ವಲ್ಪ ಫ್ರೈ ಆಗಿ 1-2 ನಿಮಿಷ ಆದಮೇಲೆ ತಿರುಗಿಸ್ಲಿಕ್ಕೆ ಹೋಗಿ, ಇಲ್ಲಾಂದ್ರೆ ಅದ್ರ ಮುಂಚೆ ಮುಟ್ಟಕ್ಕೋಗಬೇಡಿ, ಒಡೆದೋಗೋ ಚಾನ್ಸಸ್ ಇರುತ್ತೆ ಹಾಕಿದಷ್ಟೆಲ್ಲ. ಹಾಗಾಗಿ ಇದು 2 ನಿಮಿಷ ಆಗಿತ್ತು, ಹಾಗೆ ನಾನು ಒಂದ್ಸಲ ಟರ್ನ್ ಮಾಡ್ತಾಯಿದ್ದೇನೆ. ಹಾಗೆ ಟರ್ನ್ ಮಾಡಿದರೆ ಫ್ರೈಸ್ ಆಗಿದೆ, ಕಲರ್ ನೋಡ್ತಾ ಇರ್ಬೋದು, ನೋಡಿ ಗೋಲ್ಡನ್ ಕಲರ್ ಬಂದಿದೆ. ಇನ್ನೊಂದೆರಡು ಫ್ರೈ ಆಗಬೇಕು, ಹಾಗೆ ಬಿಟ್ಟಿದ್ದೀನಿ. ಯಾವುದು ಕಲರ್ ಚೇಂಜ್ ಆಗಿರುತ್ತಲ್ಲ ಅದನ್ನು ತೆಗಿಬೇಕು. ಫ್ಲೇಮ್ ಬಂದುಬಿಟ್ಟು ನಾನು ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ತಾಯಿದ್ದೇನೆ, ಅವಾಗ ಚೆನ್ನಾಗಿ ಬರುತ್ತೆ ಕ್ರಿಸ್ಪಿಯಾಗಿ. ಹೈ ಫ್ಲೇಮಲ್ಲಿ ಬೇಡ, ಯಾಕಂದರೆ ಒಳಗೆ ನಮಗಿದು ಆಲ್ರೆಡಿ ಬೇಯ್ದಿದೆ, ಆದರೂ ಸಹ ಅದು ಹಿಟ್ಟೆಲ್ಲ ಬೇಯಬೇಕಲ್ಲ, ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು. ಅದಕ್ಕೋಸ್ಕರ ನೀವು ಮೀಡಿಯಮ್ ಫ್ಲೇಮಲ್ಲಿ ಇಡಿ, ಸಿಮ್ಗಿಂತ ಸ್ವಲ್ಪ ಜಾಸ್ತಿ, ಆ ಥರ ಫ್ರೈ ಮಾಡಿ. ಇದು ಸ್ವಲ್ಪ ಫ್ರೈ ಆಯಿತು ನೋಡಿ, ಕಲರ್ ಬಂದಿದೆ ಚೆನ್ನಾಗಿ. ಇದು ಟೀಗೆ ಮತ್ತು ಊಟಕ್ಕೆ, ಅನ್ನ ಜೊತೆ, ಇದು ಕೆಚಪ್ ಜೊತೆ ಚೆನ್ನಾಗಿರುತ್ತೆ. ನಿಮಗೆ ಯಾವ ಥರ ಇಷ್ಟ ಆ ಥರ ತಿನ್ನಿ, ಮನೇಲಿ ಮಾಡಿ, ತುಂಬ ಕ್ರಿಸ್ಪಿಯಾಗಿರುತ್ತೆ. ಇದು ನಾನು ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ಈ ಥರ. ನಾನು ಅಮ್ಮಲಾಗಿ ಬೋಂಡಾ ಎಲ್ಲ ಮಾಡ್ತಿದ್ದೆ, ಆಲೂ ಬೋಂಡಾ ಆ ಥರ, ಇವತ್ತು ಈ ಥರ ಟ್ರೈ ಮಾಡಿದ್ದೀನಿ. ನೀವು ಅದಕ್ಕೆ ಆಲೂ ಪಕೋಡಾ ಅಂತಲೂ ಹೇಳ್ಬೋದು, ತುಂಬ ಟೇಸ್ಟಿಯಾಗಿತ್ತು. ನಾನು ಹಾಗೆ ಫ್ರೈ ಮಾಡ್ತಾನೆ ಒಂದೆರಡು ತಿಂದುಬಿಟ್ಟೆ, ಚೆನ್ನಾಗಿತ್ತು ಅಂತ. ಹಾಗೆ ನನ್ನ ಮಕ್ಕಳಿಗೂ ಕೊಟ್ಟೆ, ಅವರಿಗೆ ಇಷ್ಟ ಆಯಿತು. ಹಾಗೆ ಎಲ್ಲ ಚೆನ್ನಾಗಿ ನಾನು ಫ್ರೈ ಮಾಡ್ತೀನಿ, ಇಷ್ಟು ಮಾಡಿದ್ನಲ್ಲ ಅದನ್ನು ಚೆನ್ನಾಗಿ ಎಲ್ಲ ಈ ಥರನೇ ಫ್ರೈ ಮಾಡ್ತೀನಿ ಎಲ್ಲ ಸಹ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋನ ಇಷ್ಟೋವರೆಗೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ಈ ಥರನೇ ಸಬ್ಸ್ಕ್ರೈಬ್ ಮಾಡೋರಿಗೆ ಸಬ್ಸ್ಕ್ರೈಬ್ ಆದವರಿಗೆ ತುಂಬ ಧನ್ಯವಾದಗಳು. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ.
ಹಾಗೆ ನಾನಿಲ್ಲಿ ಇನ್ನೊಂದ್ಸಲ ಹಾಕ್ತಾ ಇದ್ದೇನೆ ನೋಡಿ. ಈ ಥರನೇ ಎಲ್ಲ ಫ್ರೈ ಮಾಡಬೇಕು. ನಾನು ನಿಮಗೆ ತೋರಿಸ್ತಾ ಇದ್ದೇನೆ ನೋಡಿ, ಈ ಥರ ಸ್ಪೂನಿಂದ ಈಸಿಯಾಗಿ ಬರುತ್ತದೆ. ಉಪ್ಪು ಎಲ್ಲ ಸರಿ ಸೇರಿಸ್ಕೊಂಡು ಹಾಕ್ಕೊಳ್ಳಿ, ಜಾಸ್ತಿನೂ ಹಾಕ್ಕೊಳ್ಳಿಕ್ಕೆ ಹೋಗಬೇಡಿ ಉಪ್ಪನ್ನು. ನೀವು ಇಟ್ಟು ಕಲಸುವಾಗ ತುಂಬ ಉಪ್ಪಾಗಿ ಬರುತ್ತೆ, ಅದಕ್ಕೋಸ್ಕರ. ನೀವು ಇದಕ್ಕೆ ಕೊತ್ತಂಬರಿ ಸೊಪ್ಪು ಮತ್ತು ಕರಿಲೀವನ್ನು ಸೇರಿಸ್ಕೊಳ್ಬೋದು. ಹಾಗೆ ನೀವು ಜೀರಿಗೆ ಅಥವಾ ಹೋಮ ಬೇಕಾದರೆ ಹೋಮ ಸೇರಿಸಿ ನೀವು ಈ ಥರ ಕಲಸ್ಬೋದು, ಇನ್ನೂ ಚೆನ್ನಾಗಿ ಬರುತ್ತೆ. ನಾನು ಸಾಕು ಇಷ್ಟು ಅಂತ ಮಾಡಿದ್ದೀನಿ. ಕಾಯಿ ಮೆಣಸು ಬೇಕಾದ್ರೆ ನಾನು ಇದು ಪೇಸ್ಟ್ ಮಾಡಿ ಹಾಕಿದ್ನಲ್ಲ, ನೀವು ಬೇಕಾದ್ರೆ ಕಟ್ ಮಾಡಿ ಸಾಕ್ಬೋದು. ಯಾಕಂದರೆ ಒಬ್ಬೊಬ್ಬರಿಗೆ ಪಕೋಡ ತಿನ್ನುವಾಗ ಬಾಯಿಗೆ ಕಾಯಿ ಮೆಣಸು ಸಿಕ್ಕಿದ್ರೆ ತುಂಬ ಇಷ್ಟ ಆಗುತ್ತೆ, ತಿಂತಾರೆ ಅವರವ್ರ ಇಷ್ಟ. ನಾನೀಗ ಮಕ್ಕಳಿಗೆ ಅಂತ ತಿಂತಾರಂತ ನಾನು ಕಾಯಿ ಮೆಣಸು ತುಂಬ ಸಣ್ಣಾಗಿ ಪೇಸ್ಟಾಗಿ ಮಾಡಿದ್ದೆ. ಕರೆಕ್ಟಾಗಿತ್ತು, ಖಾರ ಇಲ್ಲ, ಮಕ್ಕಳು ತಿಂದರು. ಹಾಗಾಗಿ ಇದಾಗಿತ್ತು ಇವತ್ತಿನ ವೀಡಿಯೋ. ಇನ್ನೊಂದು ಒಳ್ಳೆ ವೀಡಿಯೋದೊಂದಿಗೆ ನಾನು ನಿಮ್ಮ ಜೊತೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್. ಹಾಗೆ ಈ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. ನೀವು ನೋಡ್ತಾ ಇದ್ದೀರಲ್ಲ, ಇಲ್ಲಿ ನೋರೆ ನೋಡಿ ಕಮ್ಮಿ ಆಗಿದೆ. ಫಸ್ಟ್ ನೋರೆ ನೋರೆ ಅನಿಸ್ತಲ್ಲ, ಕಮ್ಮಿ ಆಗಿದೆ. ಆ ಥರನೇ ತೆಂಗಿನೆಣ್ಣೆಯಲ್ಲಿ ಮಾಡಿದ್ದೀನಿ ನಾನು. ಫಸ್ಟ್ ಟೈಮ್ ಫ್ರೈ ಮಾಡ್ತಾಯಿರ್ತೀನಿ ತೆಂಗಿನೆಣ್ಣೆಯಿಂದ, ನಾರ್ಮಲಾಗಿ ಕುಕಿಂಗ್ ಯೂಸ್ ಮಾಡ್ತಿದ್ದೆ. ಆಯಿತು, ಬಾಯ್ ಫ್ರೆಂಡ್ಸ್, ಟೇಕ್ ಕೇರ್.